ಸ್ನೇಹಿತರೆ, ಜೈ ಭೀಮ್. ಭೀಮ್ ಆರ್ಮಿ ಚಿಕ್ಕಮಗಳೂರು. ನನ್ನ ಹೆಸರು ಗಿರಿ ಅಂತ. ಸೊ ಸ್ನೇಹಿತರೆ, ಇವತ್ತು ಒಂದು ಮುಸಲ್ಮಾನರು ಪರವಾಗಿ ಒಂದು ವಿಷಯ ಮಾತಾಡಕ್ ಬಂದಿದ್ದೀನಿ. ಏನಪ್ಪಾ ಅಂದ್ರೆ, ಇವತ್ತು ಕೆಲವು ಪುಂಡ ಪುಟಾರಿಗಳು, ಸಂಘಟನೆಗಳು, ಕೆಲವು ಮನುವಾದಿ ಸಂಘಟನೆಗಳು ಈ ದೇಶವನ್ನ ಹಾಳು ಮಾಡಬೇಕು ಅಂತಾನೆ ಉಟ್ಕೊಂಡಿರೋ ಸಂಘಟನೆಗಳು ಇವತ್ತು ಮುಸಲ್ಮಾನರು ಯಾವುದೇ ಹಬ್ಬ ಸುಗ್ಗಿಗಳಲ್ಲಿ ಅಂಗಡಿ ಮುಂಗಟ್ಟುಗಳನ್ನ ಇಡಬಾರ್ದು ಅಂತ ಹೇಳಿ ಅವ್ರ ಮೇಲೆ ದಬ್ಬಳಿಕೆನ ಮಾಡ್ತಾರೆ. ಮತ್ತೆ ಸಂಬಂಧಪಟ್ಟ ದೇವಸ್ಥಾನದ ಆಡಳಿತಕ್ಕೂ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೂ ಅರ್ಜಿ ಕೊಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಆದ್ರೆ ನಾನು ಈ ಸಂದರ್ಭದಲ್ಲಿ SC ST ಜನಾಂಗಕ್ಕೆ ಒಂದು ಮಾತಾಡಕ್ ಇಷ್ಟಪಡ್ತಾ ಇದ್ದೀನಿ. ಇವತ್ತು ನಾವು ಹಬ್ಬ ಸುಗ್ಗಿ ಏನಾದ್ರು ಮಾಡ್ತಾ ಇದ್ರೆ ಅದು SC ST ಜನಾಂಗ ಮಾತ್ರ, ಬೇರೆಯವರಲ್ಲ. ಇವತ್ತು ನೀವು ಕೂಡ ಈ ಬ್ರಾಹ್ಮಣಿಸಂ ಅರ್ಚಕರು ಏನಿದ್ದಾರೆ, ಇವರು ನಮಗೂ ಕೂಡ ದೇವಸ್ಥಾನಗಳನ್ನ ಅವರು ನಮಗೆ ಪೂಜೆ ಮಾಡೋದು ಇಷ್ಟ ಇಲ್ಲ. ಪೂಜೆ ಮಾಡುವಂಗಿದ್ರೆ ಅದು SC ST ಮಾತ್ರ. ನೀವು ಕೂಡ ಒಂದು ಅರ್ಜಿ ಕೊಡಿ. ಇವತ್ತಿಂದನೇ ಎಲ್ಲವೂ ಕೂಡ ಬದಲಾಗಬೇಕು. ಯಾಕೆಂದ್ರೆ ಇದುವರೆಗೂ ನಾವು ವಂಚಿತರಾಗಿ ಬದುಕಿದೀವಿ. ನಮ್ಮನ್ನ ಯಾವುದಾದ್ರಲ್ಲಿ ನಮ್ಮನ್ನ ಹೆಣ್ಮಕ್ಳನ್ನ ದೇವದಾಸಿ ಮಾಡೋದ್ರಿಂದ, ನಾವು ಹರ್ಷಪುರುಷರಾಗಿ ಉಳಿದಿರೋದ್ರಿಂದ ಇದೇ ಮನುವಾದಿ ಸಂಘಟನೆಗಳು ನಮ್ಮನ್ನ ಇವತ್ತವರೆಗೂ ತುಳಿದಿರೋದು. ಹಾಗಾಗಿ ಇವತ್ತು ಮುಸಲ್ಮಾನರ ಜೊತೆ ನಿಲ್ಲೋದು ನಾವು ಎಷ್ಟು ಮಟ್ಟಿಗೆ ಪ್ರಮುಖ ಅನ್ನೋದು ಅವರಿಗೂ ಕೂಡ ಗೊತ್ತಾಗಬೇಕು. ಯಾಕೆಂದ್ರೆ ನಮ್ಮನ್ನ ಡಿವೈಡ್ ಮಾಡ್ಲಿಕ್ಕೋಸ್ಕರ ಇಂಥ ಒಂದು ಕಿಡಿಗೇಡಿಗಳನ್ನ ಕೆಲಸಗಳನ್ನ ಮಾಡ್ತಾ ಇದಾರೆ. ಮುಸಲ್ಮಾನರಿಗೆ ಒಂದು ವಿಚಾರ ಹೇಳ್ತಾ ಇದೀನಿ, ಮುಸಲ್ಮಾನರು ನೀವು ಯಾವುದೇ ಕಣಕ್ಕೂ ಯಾವುದೇ ಜಾತ್ರೆಗಳಲ್ಲಿ ನೀವು ಅಂಗಡಿ ಇಡೋದನ್ನ ನಿಲ್ಲಿಸಬಾರ್ದು. ಹುಟ್ಟೋದೊಂದಿನ, ಸಾಯೋದೊಂದಿನ, ಆಯ್ತಾ? ಅವ್ರು ಏನಾದ್ರು ಕೋರ್ಟ್ ಇಂದ ಆದೇಶ ತಂದ್ರೆ ಮಾತ್ರ ನೀವು ಅಂಗಡಿಗಳನ್ನ ತೆಗಿಬೇಕು. ಅಲ್ಲಿವರೆಗೂ ಯಾವನೇ ಕೂಡ ಬಂದ್ರೂ ತೆಗಿಬಾರ್ದು. ನಿಮ್ ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾನೂನ್ ಇದೆ, ಜೊತೆಗೆ ಭೀಮ್ ಆರ್ಮಿ ಇದೆ. ಎದುರುವಂತ ಅವಶ್ಯಕತೆ ಇಲ್ಲ. ಸ್ನೇಹಿತರೆ, ದಯಮಾಡಿ ಇವತ್ತಿಂದನೇ ಈ ಕೆಲಸಗಳು ಮಾಡಬೇಕು ಅಂತ ಹೇಳಿ ನನ್ನ SC ST ಜನಾಂಗದಲ್ಲಿ ನಾನು ಕೇಳ್ಕೊಳ್ತಾ ಇದೀನಿ. ಇನ್ನೊಂದು ವಿಷಯ ಸ್ನೇಹಿತರೆ, ಅವತ್ತಿನ ಕಾಲಘಟ್ಟದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೊತೆ ನಿಂತಿದ್ವು ಅಂತಂದ್ರೆ ಅದು ಮುಸಲ್ಮಾನ ಸಮುದಾಯ ಮಾತ್ರ. ಇವತ್ತು ನಾವು ಮುಸಲ್ಮಾನರ ಜೊತೆ ನಿಲ್ಲುವಂತ ಅವಕಾಶಗಳು ಬಂದಿದ್ದೇವೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ಎಲ್ಲೂ ಕೂಡ ಹಿಂಜರಿಯೋದು ಬೇಡ. ಮುಸಲ್ಮಾನರು ನಾವು ಒಂದಾಗಿ ನಿಲ್ಬೇಕು. ಈ ಪ್ಲಾಟ್ಫಾರ್ಮ್ ಮುಸಲ್ಮಾನರು SC ST ಒಂದು ಪ್ಲಾಟ್ಫಾರ್ಮ್ ನಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ದೊಡ್ಡ ಮಟ್ಟದ ಸಂಕಷ್ಟವನ್ನ ಎದುರಿಸಬೇಕಾಗುತ್ತೆ. ಎಲ್ರಿಗೂ ಕೂಡ ಜೈ ಭೀಮ್, ಜೈ ಭಾರತ್.